ನಮಸ್ತೆ, ನಾನು ಸುರೇಶ್ ಆಚಾರ್ಯ, ಪೌರೋಹಿತ್ಯವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಆತ್ಮೀಯರಾಗಿರತಕ್ಕಂಥ ಶೈಲೇಶ ಆಚಾರ್ಯರು ಅವರೊಂದು ಶ್ರಮದಿಂದಲಾಗಿ ನಮ್ಮ ಶ್ರೀಕ್ಷೇತ್ರ ಕೊಲಕಾಡಿಯ ಭಕ್ತಿಗೀತೆಯನ್ನು ಯೂಟ್ಯೂಬ್ನ ಮೂಲಕವಾಗಿ ಹೊರತಂದಿದ್ದಾರೆ. ನಾವು ಎನಿಸಿದಂಥದ್ದಲ್ಲ, ಏನೋ ಒಂದು ತಾಯಿಯ ಪ್ರೇರೇಪಣೆಯಂತೆ ಈ ಒಂದು ಸತ್ಕಾರ್ಯಗಳು ನಡೆಯುತ್ತಾ ಇದೆ. ಇದರಲ್ಲಿ ನನ್ನ ಮಗಳು ಸಹನ ಪ್ರಥಮವಾಗಿ ತೆರೆ ಮೇಲೆ ಬಂದಿದ್ದಾಳೆ. ದೇವರ ಪ್ರೇರೇಪಣೆ, ನಾವು ಎನಿಸಿದಾಗ ಯಾವುದೂ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಈ ಒಂದು ಮಹತ್ ಕಾರ್ಯ ದೇಶದಲ್ಲಿ ನಡೆಯಲಿ. ಅವರಿಂದ ಮುಂದಕ್ಕೆ ಇಂತಹ ಹಲವಾರು ರೀತಿಯ ಭಕ್ತಿಗೀತೆಗಳು, ಚಲನಚಿತ್ರಗಳ, ನಾಟಕಗಳ, ಅವರು ನಾಟಕದಲ್ಲಿ ಮಾತ್ರವಲ್ಲ ಹಲವಾರು ರೀತಿಯ ಉತ್ತಮ ಕಲಾವಿದ ಶೈಲೇಶ ಆಚಾರ್ಯರು, ಅವರ ವಿಶೇಷ ಮುತುವರ್ಜಿ ಎನ್ನುವಂಥದ್ದು ನಮ್ಮೆಲ್ಲರಿಗೆ ದಾರಿದೀಪವಾಗಲಿ. ಇಂತಹ ಮಹತ್ಕಾರ್ಯಗಳು ಆಗಬೇಕಾದರೆ ಒಬ್ಬರಿಂದ ಅಸಾಧ್ಯ. ಅದಕ್ಕೆ ಬೇಕಾದ ಸಂಗಡಿಗರು, ಅದಕ್ಕೆ ಬೇಕಾದ ಸಲಹೆಗಾರರು, ಗುರು ಆಚಾರ್ಯ, ಅದೇ ರೀತಿ ರಾಜೇಶ್ ಪಡುಬಿದ್ರಿ, ಇವರು ಕೂಡ ಸಹಕಾರವನ್ನು ಇತ್ತಿದ್ದಾರೆ. ಅದರೊಟ್ಟಿಗೆ ಹಲವಾರು ಮಂದಿ ಇದಕ್ಕೆ ಬೇಕಾದಂತಹ ಒಳ್ಳೆ ರೀತಿಯ ಸಹಕಾರವನ್ನು, ಸಲಹೆಯನ್ನು ನೀಡುವಂತಹ ಹಲವಾರು ಉತ್ತಮ ಕಲಾವಿದರ ಬೆನ್ನ ಹಿಂದೆ ಇದ್ದಾರೆ. ಅವರೆಲ್ಲರ ಸಹಕಾರ ಸದಾ ದೊರಕಲಿ ಅಂತ ಹೇಳಿಕೊಂಡು ನನ್ನೆರಡರ ಮಾತನ್ನು ಮುಕ್ತಾಯ.